ಮೊದಲು ಹೋಗಬೇಕು ಅಥವಾ ನೀನು ಮೊದಲು ಇಬ್ಬ ಬಗ್ಗೆ ಅಪ್ಪ ಮಗ ಚರ್ಚೆ ಮಾಡಬಹುದು ಯಾರು ಬರಬೇಕು ಅಂತ ತೀರ್ಮಾನವಾಗಲಿ ಅವರಿಬ್ಬರಲ್ಲಿ ಯಾರು ಬಂದರೂ ಕೂಡ ನಾನು ಕಾಯ್ತಾ ಇದ್ದೇನೆ ಅಂತ ಎಂಎಲ್ಸಿ ಅನ್ನು ಮಂಜುನಾಥ್ ಹೇಳಿದ್ದಾರೆ ನೀಡಿರುವ ಪಂತಾಹ್ವಾನಕ್ಕೆ ಈಶ್ವರಪ್ಪ ಪ್ರತಿಕ್ರಿಯಿಸಿದ ವಿಚಾರವಾಗಿ ಮಾತನಾಡಿ ಈಶ್ವರಪ್ಪ ಹಾಗೂ ಅವರ ಮಗ ಕಾಂದೇಶ್ ಇಬ್ಬರು ಕೂಡ ಕೂತು ಇಬ್ಬರಲ್ಲಿ ಯಾರು ಹೋಗಬೇಕು ಅಂತ ಚರ್ಚೆ ಮಾಡುತ್ತಿದ್ದಾರೆ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬರಲಿ ಅಂತ ನಾನು ಕಾಯ್ತಾ ಇದ್ದೇನೆ ಒಂದು ವೇಳೆ ಬರದಿದ್ದರೆ ನನ್ನ ಆಲೋಚನೆಗೆ ಮೊದಲ ಹಂತದಲ್ಲೇ ಜಯ ದೊರೆತಿದೆ ಎಂದು ಭಾವಿಸುತ್ತಿದ್ದೇನೆ ಎಂದರು ಪ್ರತಿಕ್ರಿಯೆ ಇಲ್ಲ ಅಂದ್ರೆ ಬಹುಶಃ ಅವರು ಹೀಗೆ ಮಾಡ್ತಿರಬಹುದು ಅಪ್ಪ ಮಗ ಇಬ್ಬರು ಕೂತೆ ಒಟ್ಟಿಗೆ ಪ್ಲಾನ್ ಮಾಡ್ತಾ ಇರಬಹುದು ನಾನು ಹೋಗಬೇಕು ನೀನು ಹೋಗಬೇಕು ಅಂತ ಹಾಗಾಗಿ ರಾವಣರು ಮೊದಲು ಯುದ್ಧಕ್ಕೆ ಬರಬೇಕು ಅಥವಾ ಮಗ ಇಂದ್ರಜಿತ್ನ ಮೊದಲು ಬರಬೇಕು ಡಿಸೈಡ್ ಆಗುತ್ತೆ ಇಲ್ಲ ರಾಮಾಯಣದ ಯುದ್ಧದಲ್ಲಿ ಕೂಡ ಯಾರು ಮೊದಲು ಹೋಗಬೇಕು ಅಂತ ತನ್ನ ತೀರ್ಮಾನ ಆಗ್ತಾ ಇತ್ತು ಹಾಗಾಗಿ ಅವರು ಯಾರನ್ನು ತೀರ್ಮಾನ ಮಾಡ್ತಾರೋ ಮಾಡಲಿ ನನ್ನ ಇಚ್ಛೆ ಇದೆ ಶಿವಮೊಗ್ಗದಲ್ಲಿ ಬರುವುದಾದ್ರೆ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬರಲಿ ನನಗೆ ಅಂತಲೇ ಬಯಸ್ತಾ ಇದ್ದೇನೆ ಮತ್ತೆ ಅವರು ಹೇಳಿದ್ದಾರೆ ದೇವರು ಬೇರೆ ಯಾರಿಗೂ ಕೊಟ್ಟರು ಅಂತ ಹಿಂಸರಿಬೇಡಿ ದಯವಿಟ್ಟು ನೀವೇ ಬನ್ನಿ ಅಂತ ಕರೆದಿದ್ದೇನೆ ಬಹಳ ಹಿರಿಯತನ ಇದೆ ಅವರಿಗೆ ಪ್ರಭಾವ ಇದೆ ಹಾಗಾಗಿ ಅವರು ಅವರ ಮಗನೇ ಬರ್ತಾರೆ ಅಂತಕ್ಕಂತ ಆತ್ಮವಿಶ್ವಾಸ ನಂದು ಅವರು ಬರಲಿಲ್ಲ ಅಂದ್ರೆ ತೊಂದರೆ ಇಲ್ಲ ನನ್ನ ನಿಲುವಿಗೆ ನನ್ನ ಆಲೋಚನೆಗೆ ಮೊದಲನೇ ಸುತ್ತಿನ ಜಯ ಸಿಕ್ಕಿದೆ ಅಂತಲೇ ಭಾವಿಸಿ ಬಿಡ್ತೇನೆ ಮೊದಲನೇ ಸುತ್ತಿನ ಜಯ ಸಿಕ್ಕಿದೆ ಅಂತಲೇ ಭಾವಿಸ್ತೇನೆ ಹಾಗಾಗಿ ಇನ್ನೊಂದು ಎರಡು ಮೂರು ದಿನ ತಡೆಯಿರಿ ಈ ಚುನಾವಣೆಯ ಕಾರ್ಯಶೈಲಿ ನಿರ್ಧಾರ ಆಗೋದು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಆಗುತ್ತೆ ಅಂತ ಹೇಳ್ತಾರೆ ಸ್ವತಃ ಅವರೇ ಆ ಕಾರ್ಡಿನ ಹಿಂದೆ ಸರಿದ್ರೆ ಮತ್ತೊಂದು ರೀತಿಯ ನಿಲುವುಗಳನ್ನು ನಾನು ಪ್ರಕಟ ಮಾಡಬೇಕಾಗುತ್ತೆ ಆ ಹಿನ್ನೆಲೆಯಲ್ಲಿ ಆದರೆ ನನ್ನ ಸವಾಲನ್ನು ಅವರು ಸ್ವೀಕರಿಸ್ತಾರೆ ಅಂತಕ್ಕಂಥ ನಂಬಿಕೆ ನನಗೆ ಅವರ ಮಗನನ್ನೇ ಕಳಿಸ್ಕೊಡ್ತಾರೆ ಅಂತಕ್ಕಂಥ ಸುದ್ದಿಗಳು ನನಗೆ ಬಹಳ ಇವೆ ಆ ಥರ ಶಕ್ತಿಯೂ ಎಲ್ಲ ದೃಷ್ಟಿಯಿಂದ ಅವ್ರಿಗೂ ಇದೆ ಅವರ ಮಗ ಸಮರ್ಥರಿದ್ದಾರೆ ಅಂತಲೇ ನಮ್ಮನ್ನೆಲ್ಲ ಬದಿಗೊತ್ತಿ ನನ್ನಂತನ ರುದ್ರೇಗೌಡರನ್ನ ಸೈಡಿಗೆ ಒತ್ತಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಶಿಷ್ಟಾಚಾರ ಉಲ್ಲಂಘಿಸಿ ಅವರ ಮಗನ ಕೈಲಿ ಗುದ್ದಲಿ ಪೂಜೆ ಮಾಡಿಸ್ತಾ ಇದ್ದರು ಅವರು ಹಾಗಾಗಿ ಅರ್ಧ ಅರೆ ಶಾಸಕನಾಗಿ ಕೆಲಸ ಮಾಡಿದ್ದಾರೆ ಒಂದು ಗಾದೆ ಮಾತಿದೆ ಆ ಥರ ಮಾಡಿದಾಗ ಆನೆ ಹತ್ತುವ ಯೋಗ ಇದ್ದರೆ ಕಲ್ಲು ಆನೆ ಹತ್ತಿದ್ರೆ ಹೋಗಿಬಿಡುತ್ತೆ ಅಂತ ಅವರು ಶಾಸಕರಾಗೋ ಯೋಗ ಇತ್ತೇನೋ ಗೊತ್ತಿಲ್ಲ ಮುಂಚೆ ಅರೆಬರೆ ಮಾಡಿ ಗುಡ್ಲಿ ಪೂಜೆಗಳನ್ನು ಆ ಯೋಗ ಹೊರಟೋಗಿರ್ಬೋದು ಅವರ ಮಗನಿಗೆ ನೋಡೋಣ ಈ ಕುರಿತಂತೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಹೊನ್ನಾಳಿ ಚಂದ್ರಶೇಖರ್ ಅವರ ಆಯನೂರು ಮಂಜುನಾಥ್ ಅವರು ಇದೀಗ ನಾನಾ ನೀನಾ ಅನ್ನುವಂತ ಸ್ಪರ್ಧೆಯನ್ನು ಒಡ್ಡೋದಕ್ಕೆ ರೆಡಿ ಆಗಿದ್ದಾರೆ ಕೆಎಸ್ ಈಶ್ವರಪ್ಪನವರಿಗೆ ಬನ್ನಿ ನನ್ನ ಜೊತೆ ಸ್ಪರ್ಧೆ ಮಾಡಿ ಅಂತ ನೇರವಾಗಿ ಪಂತಾಹ್ವಾನವನ್ನ ನೀಡ್ತಾ ಇದ್ದಾರೆ ಇದ್ರ ಬಗ್ಗೆ ಏನಿದೆ ಮಾಹಿತಿ ನಯನಾ ಆಯನೂರು ಮಂಜುನಾಥ್ ಅವರ ವಿಶ್ವಾಸವೇ ಅದಾಗಿತ್ತು ಮಾತೇ ಅದಾಗಿತ್ತು ಈ ಕೆಲವು ದಿನಗಳಿಂದ ಬೆಳವಣಿಗೆಗಳನ್ನು ನೋಡಿದ್ರೆ ಈಶ್ವರಪ್ಪನವರಿಗೆ ಅವರು ಸವಾಲನ್ನ ಹಾಕ್ತಿದ್ದಾರೆ ಅಂತ ಹೇಳಿ ಅದೇ ಮಾತನ್ನ ಅವರು ಮತ್ತೆ ಪುನರುಚ್ಚಾರ ಮಾಡಿದರೆ ಬನ್ನಿ ನನ್ನ ಎದುರಿಗೆ ಬನ್ನಿ ನಿಂತ್ಕೊಳ್ಳಿ ನೀವು ಬನ್ನಿ ನನ್ನ ನಿಮ್ಮ ಮಗನನ್ನ ಕಳಿಸಿ ನಿಮ್ಮ ಮಗ ಸಮರ್ಥರಿದ್ದಾರೆ ಅಂತ ಹೇಳಿ ನೀವು ಬರುತ್ತಿದ್ದೀರಿ ನಿಮ್ ಮಗನೇ ಬರಬಹುದಂತ ನಿರೀಕ್ಷೆ ಇದೆ ನೀವು ಬನ್ನಿ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರೆ ನಾನಾ ನೀನಾ ನೋಡೇ ಬಿಡೋಣ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಅಖಾಡದಲ್ಲಿ ಅನ್ನುವಂತ ಮಾತನ್ನ ಆಯನೂರು ಮಂಜುನಾಥ್ ಅವ್ರು ಹೇಳಿದ್ದಾರೆ ಅವ್ರೇನು ಮತ ಕಚೇರಿ ಮಾಡಿದರೆ ಬಹಳ ವಿಶೇಷವಾಗಿದೆ ನೋಡಿ ಅದು ಅಲ್ಲಿಂದ ಸುಮಾರು ಒಂದು 10 ಹೆಜ್ಜೆ ಹೋದ್ರೆ ಬಿಜೆಪಿ ಆಫೀಸ್ ಇದೆ ಜಿಲ್ಲಾ ಕಚೇರಿ ಇದೆ ಆ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಆಯನೂರು ಮಂಜುನಾಥ್ ಅವರು ಎಷ್ಟು ನೂರಾರು ಪತ್ರಿಕಾಗೋಷ್ಠಿಗಳನ್ನು ಮಾಡಿರ್ಬೋದು ಸಾವಿರಾರು ಗಂಟೆಗಳನ್ನ ಅಲ್ಲಿ ಕಳೆದಿರ್ಬೋದು ಆದ್ರೆ ಈಗ ಅವರು ಹತ್ರನ ಇನ್ನೊಂದು ಪ್ರತ್ಯೇಕವಾದಂತ ಒಂದು ಕಚೇರಿಯನ್ನು ಮಾಡಿದರೆ ಕಚೇರಿಯನ್ನ ಆರಂಭ ಮಾಡೋದ್ರ ಮೂಲಕ ಒಂದು ಸವಾಲನ್ನ ಹಾಕ್ತಾ ಇದಾರೆ ಅವರು ನೇರವಾಗಿ ಈಶ್ವರಪ್ಪನವರಿಗೆ ಸವಾಲು ಹಾಕ್ತಾ ಇದೆ ಆದ್ರೆ ಇನ್ನೂ ಸಹ ಅವರು ಬಿಜೆಪಿಗೆ ಸವಾಲು ಹಾಕ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇಲ್ಲ ಅವರು ಈಶ್ವರಪ್ಪನವರಿಗೆ ನನ್ನ ಸವಾಲು ಅನ್ನೋ ಮಾತನ್ನೇ ಅವರು ಪದೇ ಪದೇ ಪುನರುಚ್ಚಾರ ಮಾಡ್ತಾ ಇದ್ದಾರೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಅಂತ ವಿಷಯವನ್ನ ಆಯನೂರು ಮಂಜುನಾಥ್ ಅವರು ಹೇಳಿದ್ರು 3 ದಿನ ನಾನು ಕಾದು ನೋಡ್ತೇನೆ ಈಶ್ವರಪ್ಪನವರೇ ಆಗಲಿ ಅವರ ಪುತ್ರನೇ ಆಗಲಿ ಕಣಕ್ಕೆ ಇಳಿದ್ರು ಅಂತ ಅಂದ್ರೆ
ನಾನು ಸ್ಪರ್ಧೆ ಮಾಡಬೇಕಾಗುತ್ತೆ ಅಥವಾ ಅವರು ಕಣದಿಂದ ಹಿಂದೆ ಸರಿದ್ರು ಅಂತಂದ್ರೆ ನಾನು ಮತ್ತೆ ನನ್ನ ನಿಲುವನ್ನ ಪ್ರಕಟಿಸಬೇಕಾಗುತ್ತೆ ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ ಅಂದ್ರೆ ಅದರ ಅರ್ಥ ಏನು ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ ಇನ್ನು 3 ದಿನ ಬಿಟ್ಟು ಬಿಜೆಪಿ ಒಂದು ಪಟ್ಟಿಯನ್ನ ಅನೌನ್ಸ್ ಮಾಡ್ತೋದ್ರೆ ಆ ಪಟ್ಟಿಯಲ್ಲಿ ಈಶ್ವರಪ್ಪನವರ ಹೆಸರು ಅವರ ಪುತ್ರನ ಹೆಸರು ಬಂತು ಅಂತಂದ್ರೆ ಇವರು ಮೊದಲೇ ಹೇಳಿದಂತೆ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಕಣದಲ್ಲಿ ಅವರು ಸ್ಪರ್ಧೆಯನ್ನ ಮಾಡ್ತಾರೆ ಸವಾಲು ಒಡ್ತಾರೆ ಬಿಜೆಪಿಯ ಆ ಪಟ್ಟಿಯಲ್ಲಿ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಈಶ್ವರಪ್ಪನವರನ್ನಾಗಲಿ ಅಥವಾ ಅವರ ಮಗನನ್ನಾಗಲಿ ಕಣಕ್ಕಿಳಿಸದೆ ಬೇರೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಆವಾಗ ಆಯನೂರು ಮಂಜುನಾಥ್ ಅವರ ನಿಲುವು ಏನಾಗಿರುತ್ತೆ ಅದನ್ನ ಅವರು ಈಗ ಸ್ಪಷ್ಟಪಡಿಸಿಲ್ಲ ಅದಾದ ನಂತರ ನಾನು ನನ್ನ ನಿಲುವನ್ನ ಮತ್ತೆ ಪ್ರಕಟ ಮಾಡ್ತೀನಿ ಅಂತ ಹೇಳಿದ್ದಾರೆ ಒಂದು ಕಡೆ ಕಾಂಗ್ರೆಸ್ ಅವರನ್ನ ಸೆಳಿತಕ್ಕಂತ ಪ್ರಯತ್ನವನ್ನ ಮಾಡ್ತಾ ಇದೆ ಸೆಳಿತಕ್ಕಂತ ಪ್ರಯತ್ನ ಏನು ಕಾಂಗ್ರೆಸ್ ಸಹ ಕಾದು ನೋಡ್ತಾ ಇದೆ ಅರವಿಂದ್ ಮಂಜುನಾಥ್ ಅವರಿಗೆ ಟಿಕೆಟ್ ಕೊಟ್ಬಿಡ್ತು ಅಂತಕ್ಕಂತ ಒಂದು ಪರಿಸ್ಥಿತಿಯು ಸಹ ಚರ್ಚೆ ಆ ಪರಿಸ್ಥಿತಿಯ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ ಆದ್ರೆ ಬಿಜೆಪಿಯ ಪಟ್ಟಿ ಏನಾಗುತ್ತೆ ಅನ್ನೋದನ್ನ ಕಾಂಗ್ರೆಸ್ ಕಾದು ನೋಡ್ತಾ ಇದೆ ಅರವಿಂದ್ ಮಂಜುನಾಥ್ ಅವರು ಸಹ ಕಾದು ನೋಡ್ತಾ ಇದ್ದಾರೆ ಹಾಗಾಗಿ ಅರವಿಂದ್ ಮಂಜುನಾಥ್ ಅವರ ನಾನಾ ನೀನಾ ಅಂತಕ್ಕಂತ ಸವಾಲು ಏನಿದೆ ಆ ಸವಾಲು ನಾಮಪತ್ರದ ದಿನದವರೆಗೂ ಸಹ ಆ ಸವಾಲು ಮುಂದುವರೆಯುತ್ತೆ ಅಷ್ಟರಲ್ಲೇ ಚಿತ್ರಣಗಳು ಏನಾದರೂ ಬದಲಾದ್ರೆ ಶಿವಮೊಗ್ಗದ ರಾಜಕೀಯ ಕಣದಲ್ಲಿ ಹೊಸ ಹೊಸ ಚರ್ಚೆಗಳು ಆರಂಭ ಆಗಬಹುದು ನಯನ ಓಕೆ ಅರವಿಂದ್ ಮಂಜುನಾಥ್ ಅವರು ಇನ್ನೊಂದು ಮಾತನ್ನ ಹೇಳಿದ್ರು ಪಕ್ಷದವರೇ ನನಗೆ ಹೇಳಿದ್ದಾರೆ ತುಂಬಾ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಪಕ್ಷದವರು ಇಲ್ಲ ನೀವು ದುಡುಕಿ ನಿರ್ಧಾರವನ್ನ ತಗೊಳ್ಬೇಡಿ ನಿಮಗೆ ಈ ಬಾರಿ ಟಿಕೆಟ್ ಅನ್ನು ಕೊಡಲಾಗುತ್ತೆ ಹಾಗಾಗಿ ನೀವು ಇನ್ನು 2-3 ದಿನ ಕಾಯಿರಿ ಅಂತ ಆ ಮೂಲಕ ಹೇಳಿದ್ದಾರೆ ಹಾಗಾದ್ರೆ ಹಾಗಾದ್ರೆ ಬಿಜೆಪಿಯಲ್ಲಿ ಅರವಿಂದ್ ಮಂಜುನಾಥ್ ಅವರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆಗಳು ಇದೆಯಾ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ ಈ ರಾಜಕಾರಣದಲ್ಲಿ ಯಾವುದೂ ಅಸಾಧ್ಯವಲ್ಲ ಯಾವ ರೀತಿಯಲ್ಲಾದರೂ ಆ ಚುನಾವಣೆಯ ಆ ರಾಜಕೀಯದ ಚಕ್ರ ತನ್ನ ಸುತ್ತನ್ನ ಹಾಕಬಹುದು ಅರವಿಂದ್ ಮಂಜುನಾಥ್ ಅವರು ಬಿಜೆಪಿಯನ್ನ ಬಿಟ್ಟಿಲ್ಲ ಅವರು ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೇನೆ ಅಂತ ಹೇಳಿದರೆ ಯಾಕೆ ಅಂದ್ರೆ ವಿಧಾನಸಭೆ ಕಣಕ್ಕೆ ನಾನು ಸ್ಪರ್ಧೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತ ಉದ್ದೇಶದಿಂದ ಇಲ್ಲಿ ಏನಾದರೂ ಬಿಜೆಪಿಯೇ ಅರವಿಂದ್ ಮಂಜುನಾಥ್ ಅವರಿಗೆ ಟಿಕೆಟ್ ಕೊಡುತ್ತೆ ಅಂತಂದ್ರೆ ಅಲ್ಲಿ ಒಂದು 2-3 ರೀತಿಯ ಅಂಶಗಳು ಬರುತ್ತೆ ಒಂದು ಅರವಿಂದ್ ಮಂಜುನಾಥ್ ಅವರೇನು ವಿಧಾನ ಪರಿಷತ್ತಿಗೆ ರಾಜೀನಾಮೆ ಕೊಡುವ ಮೂಲಕ ಬಹಿರಂಗವಾಗಿ ನಾನು ಕಣಕ್ಕಿಳಿತೇನೆ ಈಶ್ವರಪ್ಪರಿಗೆ ಅವರ ವಿರುದ್ಧ ಅಂತ ಹೇಳುವುದರ ಮೂಲಕ ಸವಾಲು ಎಸೆದಿದ್ರೂ ಸಹ ಬಿಜೆಪಿಯು ಅವರನ್ನ ಅದಕ್ಕೆ ಮಣಿದು ಅವರನ್ನ ಭಕ್ತ ಪಕ್ಷಕ್ಕೆ ಸೇರಿಸಿಕೊಂಡು ಅವರಿಗೆ ಟಿಕೆಟ್ ಕೊಡ್ತು ಅಂತ ಆಗತ್ತೆ ಆಗ ಅರವಿಂದ್ ಮಂಜುನಾಥ್ ಅವರು ಬಿಜೆಪಿಯ ಯಾ ಈ ಸವಾಲು ಏನಿದೆ ಬಿಜೆಪಿಗೆ ಹಾಕಿದಂತ ಸವಾಲು ಬಿಜೆಪಿಗೆ ಅಂತ ಹೇಳಿಲ್ಲ ಅವರು ಬಟ್ ಪರೋಕ್ಷವಾಗಿ ಬಿಜೆಪಿಗೆ ಹಾಕಿದಂತ ಸವಾಲೇ ಆಗಿದೆ ಹೈಕಮಾಂಡಿಗೆ ಹಾಕಿದಂತ ಸವಾಲೇ ಆಗಿದೆ ನೀವು ಈಶ್ವರಪ್ಪನಿಗೆ ಟಿಕೆಟ್ ಕೊಟ್ಟು ನೋಡಿ ನೀವು ನಾನು ನಿಲ್ತೇನೆ ಅಂತಕ್ಕಂತ ಮಾತು ಕೇವಲ ಈಶ್ವರಪ್ಪನವರಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದು ನೇರವಾಗಿ ಎದುರಿಗೆ ಕಾಣ್ತಕ್ಕಂತ ವ್ಯಕ್ತಿ ಈಶ್ವರಪ್ಪ ಆಗಿರ್ಬೋದು ಅದರ ಮೂಲಕ ಅವರು ಹೈಕಮಾಂಡಿಗೆ ಹೇಳ್ತಾ ಇರೋದು ಈಶ್ವರಪ್ಪನವರ ಕಣಕ್ಕಿಳಿತು ನೋಡಿ ನಾನು ನೋಡ್ತೇನೆ ನಾನ ನಿನ್ನ ಅಂತಕ್ಕಂತ ಮಾತನ್ನ ಅವೆಲ್ಲವನ್ನೂ ಮೀರಿ ಬಿಜೆಪಿ ಅರವಿಂದ್ ಮಂಜುನಾಥ್ ಅವರಿಗೆ ಟಿಕೆಟ್ ಕೊಡ್ತಾ ಅಂತಂದ್ರೆ ಅದೊಂದು ಬಹಳ ದೊಡ್ಡ ಒಂದು ಪವಾಡ ಅಂತ ಹೇಳ್ಬೋದು ಬಿಜೆಪಿ ಮಣಿತ ಅಂತಕ್ಕಂತ ಚರ್ಚೆ ಸಹ ಆಗ ಆರಂಭ ಆಗುತ್ತೆ ಇನ್ನ ಬಿಜೆಪಿ ಟಿಕೆಟ್ ಕೊಡದೇ ಇದ್ರೆ ಈಶ್ವರಪ್ಪನವರಿಗೂ ಬಿಜೆಪಿ ಈಶ್ವರಪ್ಪ ಮತ್ತೆ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡದೇ ಇದ್ರೆ ಅರವಿಂದ್ ಮಂಜುನಾಥ್ ಅವರಿಗೂ ಸಹ ಟಿಕೆಟ್ ಕೊಡದೇ ಇದ್ರೆ ಅರವಿಂದ್ ಮಂಜುನಾಥ್ ಅವರು ಈ ಹಿಂದೆ ಏನು ತಮ್ಮ ನಿಲುವನ್ನ ಪ್ರಕಟ ಮಾಡಿದ್ರು ಶಿವಮೊಗ್ಗ ನಗರ ಕ್ಷೇತ್ರದಿಂದ ನಾನು ಕಣಕ್ಕಿಳಿದ್ದೇನೆ ಅಂತ ಹೇಳಿ ಆ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಆಗುವಂತ ಸಾಧ್ಯತೆ ಇಲ್ಲ ಆದ್ರೆ ಬಿಜೆಪಿಯೇ ಟಿಕೆಟ್ ಕೊಡ್ತೀನಿ ಅಂತ ಕರೆದ್ರೆ ಮಾತ್ರ ಅವರ ನಿಲುವಿನಲ್ಲಿ ಬದಲಾವಣೆ ಆಗುತ್ತೆ ಅದಾದ ಬಿಜೆಪಿ ಏನಾದ್ರೂ ಇವರನ್ನ ಬಿಟ್ಟು ಬೇರೆಯವರಿಗೆ ಟಿಕೆಟ್ ಕೊಡ್ತು ಅಂತ ಅಂದ್ರೆ ಇವರ ನಿಲುವಿನಲ್ಲಿ ಆಗಬಹುದಾದ ಬದಲಾವಣೆ ಅಂತ ಅಂದ್ರೆ ಯಾವ ಪಕ್ಷದ ಮುಖಾಂತರ ನಾನು ಕಣಕ್ಕಿಳಿತೇನೆ ಅನ್ನೋದನ್ನ ಸಮಾಲೋಚನೆ ಮಾಡುವಂಥದ್ದು ಈಗ ಕಾಂಗ್ರೆಸ್ಗೆ ಟಿಕೆಟ್ ಅಂತ ಅಂದ್ರೆ ಮೊದಲು ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಬೇಕು ಸೇರಿದ ನಂತರ ಟಿಕೆಟ್ ಅನ್ನ ಅವರಿಗೆ ಕೊಡಬೇಕು ಹಾಗಾಗಿ ಇನ್ನೂ ಬಹಳಷ್ಟು ಹೆಜ್ಜೆಗಳನ್ನು ದಾಟಬೇಕಾಗಿದೆ ಇನ್ನೂ ಬಹಳಷ್ಟು ದಾರಿಯನ್ನ ಕ್ರಮಿಸಬೇಕಾಗಿದೆ ಈ 3 ದಿನದಲ್ಲಿ 1,000 ಕಿಲೋಮೀಟರ್ ಅಷ್ಟು ದಾರಿ ಇಲ್ಲಿ ಮುಂದೆ ಕ್ರಮಿಸಬೇಕಾಗುತ್ತೆ ಇವೆಲ್ಲವೂ ಸಹ ಆಯಾ ಕ್ಷಣದ ಆಯಾ ಸಂದರ್ಭದ ವಿದ್ಯಮಾನಗಳಿಗೆ ಪೂರಕವಾಗಿ ಈ ಎಲ್ಲಾ ಹೆಜ್ಜೆಗಳು ಅರವಿಂದ್ ಮಂಜುನಾಥ್ ಅವರು ಇರುತ್ತೆ ಅಂತ ಹೇಳ್ಬೋದು ನಯನ ಓಕೆ ಇದೀಗ ಅರವಿಂದ್ ಮಂಜುನಾಥ್ ಅವರು ಒಂದು ಪ್ರತ್ಯೇಕ ಕಚೇರಿಯನ್ನ ಕೂಡ ತೆರೆದಿದ್ದಾರೆ ಅದು ಕೂಡ ಬಿಜೆಪಿ ಕಚೇರಿಯ ಕೂಗಳತೆ ದೂರದಲ್ಲಿ ಇರೋದ್ರಿಂದ ಅವರು ಮಾತಿನ ಮೂಲಕ ಈಗಾಗಲೇ ಬಿಜೆಪಿಗೆ ಸವಾಲ್ ಹಾಕಿದ್ದಾರೆ ಅದ್ರ ಜೊತೆಗೆ ತಮ್ಮ ಕಾರ್ಯದ ಮೂಲಕ ಕೂಡ ಸವಾಲ್ ಹಾಕಿದ್ದಾರೆ ಅಂತ ಅನ್ನಿಸ್ತಾ ಇದೆಯಾ
ಇಲ್ಲ ಯಾವುದೇ ಒಬ್ಬ ಒಂದು ಪಕ್ಷದ ಅಥವಾ ಒಬ್ಬ ಅಭ್ಯರ್ಥಿ ನಾನು ಕಣಕ್ಕೆ ಇಳಿತೇನೆ ಅಂತ ನಿರ್ಧಾರ ಮಾಡಿದ್ಮೇಲೆ ಅವರು ಒಂದು ಪಕ್ಷದ ಕಚೇರಿಯನ್ನ ತೆರೆಯುವುದು ಸಹಜ ಅದು ಎಲ್ಲೇ ಆಗಿರ್ಬೋದು ಇದೇನು ಕಾಕತಾಳೀಯ ಅನ್ನುವ ರೀತಿಯಲ್ಲಿ ಬಿಜೆಪಿ ಕಚೇರಿಯ ಹತ್ತಿರವೇ ಆಯ್ಮೀರ್ ಮಂಜುನಾಥ್ ಅವರ ಒಂದು ಕಚೇರಿಯು ಆರಂಭವಾಗಿದೆ ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಕಡೆ ಯಾವುದಾದ್ರೂ ಜಾಗದಲ್ಲಿ ಯಾವುದಾದ್ರೂ ಏರಿಯಾದಲ್ಲಿ ಸೂಕ್ತವಾದ ಸ್ಥಳ ಸಿಕ್ಕಿತ್ತು ಅಂದ್ರೆ ಅವ್ರು ಮಾತಿದ್ರೇನೋ ಇದು ಒಂದು ಕಾಕತಾಳೀಯ ಅಂತ ಹೇಳ್ಬೋದು ಜೊತೆಗೆ ಆಯ್ಮೀರ್ ಮಂಜುನಾಥ್ ಅವರು ಬಿಜೆಪಿ ಕಚೇರಿಯ ಸಮೀಪವೇ ಒಂದು ಕಚೇರಿ ಮಾಡ್ಲಿಕ್ಕೆ ಸೂಕ್ತವಾದ ಜಾಗ ಸಿಕ್ಕಿದೆ ಅಂತ ಗೊತ್ತಾದಾಗ ಅವರು ಇದನ್ನು ಯೋಚನೆ ಮಾಡಬಹುದು ಬಿಜೆಪಿ ಆಫೀಸ್ ಹತ್ರನೇ ಇದೆ ಅಲ್ಲೇ ನನ್ನ ಕಚೇರಿ ಆಗುತ್ತೆ ನನ್ನ ಕಚೇರಿಯಲ್ಲಿ ನಡೀತಕ್ಕಂತ ಚಟುವಟಿಕೆಯನ್ನ ಅವರು ಗಮನಿಸ್ತಾ ಇರ್ತಾರೆ ನಾನು ಯಾವ ರೀತಿ ಸವಾಲನ್ನ ಸ್ವೀಕಾರ ಮಾಡಿದ್ದೀನಿ ಆ ಸವಾಲನ್ನ ಎದುರಿಸಕ್ಕೆ ನಾನು ಯಾವ ರೀತಿ ಅಂತ ತಯಾರಿಯನ್ನ ಮಾಡ್ಕೊತಾ ಇದ್ದೀನಿ ಏನ್ ಮಾಡ್ತಾ ಇದ್ದೀನಿ ಅಂತೇಳಿ ಅವರಿಗೆ ಗೊತ್ತಾಗುತ್ತೆ ಆಗ ಅವರು ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಇಷ್ಟು ಬಾರಿ ಕೇಳಿದ್ರು ಕೊಡ್ಲಿಲ್ಲ ಅನ್ನುವಂತ ಪಶ್ಚಾತ್ತಾಪ ಅಥವಾ ಒಂದು ಏನಾದ್ರೂ ಒಂದು ಭಾವ ಬಿಜೆಪಿಯಲ್ಲಿ ಬರಲಿ ಅಂತಕ್ಕಂತ ಯೋಚನೆಯೂ ಸಹ ಮಾಡಿರ್ಬೋದು ಬಿಜೆಪಿಯ ಕಚೇರಿಯ ಹತ್ತಿರವೇ ಇವರ ಕಚೇರಿಗೆ ಒಂದು ಸ್ಥಳಾವಕಾಶ ಸಿಕ್ಕಾಗ ಆದ್ರೆ ಸ್ಥಳಾವಕಾಶ ಅಲ್ಲಿ ಸಿಕ್ತು ಬಿಜೆಪಿ ಕಚೇರಿ ಹತ್ರನೇ ಸಿಕ್ತು ಅನ್ನೋದು ಈ ಕ್ಷಣದಲ್ಲಿ ಅದನ್ನೊಂದು ಕಾಕತಾಳೀಯ ಅನ್ನೋದು ಅಂತ ಮಾತ್ರ ಹೇಳ್ಬೋದು ನಯನ ಓಕೆ ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಹೊನ್ನಾಳಿ ಚಂದ್ರಶೇಖರ್ ಅವರೇ